So in the 3.2 exercise third question only now last previous in the previous video I have solved the first problem. So idalli consistent pair in ante idare on comparing the ratios a1 by a2 b1 by b2 c1 by c2 find out whether the following pair of linear equations are consistent or inconsistent anta check madbe. Consistent or inconsistent anta check madbeku andre first navu ratios anna first a1 b1 c1 a2 b2 c2 values anna barkondu adu ratios anna navu check madana. So illi svalpa different agide problem adike nanu third problem anna tagondidini. So first problem innike idella nanu notes anna kalustini nanu first problem anna nimge tosidide idu third problem 3 by 2 into x plus 5 by 3 y plus 7, 9x minus 10y is equal to 14. So now first two idana in maadbeku andre naavu 7 anna left hand side ikke thagona. So 3 by 2x plus 5 by 3y. So 7 ee kade barutte. So avaga minus 7 aagutte is equal to aa kade 0 irutte. So then 9x minus 10y minus 14 is equal to 0. So ee tara aayitu. So navu 7 anna ikkada tagonaga illi aa kade right hand side 0 aagutte. So 14 anna ikkada tagonaga minus 14 aagutte matte aa side 0 aagutte. So illi compare maadi standard form ig compare maadi a1 plus l enide a1 plus l. So a1 x standard form b1 y plus c1 is equal to 0 a2 x plus b2 y plus c2 is equal to 0. Compare with standard form. A1 is equal to what? A1 is equal to 3 by 2. B1 is equal to 5 by 3. C1 is equal to minus 7. Then A2 is equal to, in the place of A2, 9 is there. In the place of B2, minus 10. Minus 10 ಅಂತ ಬರೆಯಬೇಕು ಇಲ್ಲಿ ಯಾಕಂದ್ರೆ ಸ್ಟ್ಯಾಂಡರ್ಡ್ ಫಾರ್ಮ್ ಅಲ್ಲಿ ಪ್ಲಸ್ ಇರುತ್ತೆ ಸಾರಿ ಮೈನಸ್ ಬಂದಾಗ ನೀವು ಮೈನಸ್ 10 ಸ್ಟ್ಯಾಂಡರ್ಡ್ ಫಾರ್ಮ್ ಅಲ್ಲಿ ಪ್ಲಸ್ ಇದಲ್ವಾ ಸೋ ಇಲ್ಲಿ ನೀವು ಮೈನಸ್ ಕೊಟ್ಟಿದ್ದಾರೆ ಸೋ ಮೈನಸ್ 10 ಅಂತ ಬರೀರಿ ಸೋ c2 ಇಸ್ ಈಕ್ವಲ್ ಟು ಅಗೇನ್ ಮೈನಸ್ 14 ಸೋ ನೌ ಫೈಂಡ್ ದ ರೇಷಿಯೋಸ್ ಸೋ ವ್ಯಾಲ್ಯೂಸ್ ಇಲ್ಲಿ ಇದಲ್ವಾ ಸೋ ಐ ರೇಷಿಯೋಸ್ ಅನ್ನ ಬರೀತೀನಿ ಇಲ್ಲಿ ಸೋ I'll draw this So a1 by a2. So a1 is 3 by 2 divided by a2 is 9. Then b1 by b2 5 by 3 divided by minus 10. Again c1 by c2. So c1 by c2 n is minus 7 divided by minus 14. So illi nimge gottide. So ee tara bandaga so illi rational number agidalva so 9 by 1 ide. Yenu illa antha denominator 9 by 1 ide. So idu division iradinda into maadkobeku. Into adaga enagutte denominator mele hogutte numerator kelagutte. So 1 by 9. Illu ashte 5 by 3 ಇದೇನು ಇಲ್ಲಂದ್ರೆ ಮೈನಸ್ 1 ಇದೆ ಇಂಟು 1 ಬೈ ಮೈನಸ್ 10 ಸೊ ಇಲ್ಲಿ ಮೈನಸ್ ಇಲ್ಲೇ ಇರುತ್ತೆ ಸೊ 1 ಬೈ 10 ಓಕೆ ನೆಕ್ಸ್ಟ್ ಇಯರ್ ಮೈನಸ್ ಮೈನಸ್ ಕ್ಯಾನ್ಸಲ್ ಆಗುತ್ತೆ ಮೈನಸ್ ಇಂಟು ಮೈನಸ್ ಏನು ಪ್ಲಸ್ ಅಲ್ವಾ 7 1 ಸಾ 7 2 ಸಾ 1 ಬೈ 2 ಬಂದಿದೆ ಇದನ್ನು ನಾವು ಸಿಂಪ್ಲಿಫೈ ಮಾಡೋಣ 3 1 ಸಾ 3 3 ಸಾ ಸೊ ಏನ್ ಬಂತು ಮೇಲ್ಗಡೆ 1 ಇಂಟು 1 1 ಬರುತ್ತೆ 2 ಇಂಟು 3 ಡಿನಾಮಿನೇಟರ್ 6 ಹಿಯರ್ ಆಲ್ಸೋ 5 1 ಸಾ 5 2 ಸಾ ನ್ಯೂಮರೇಟರ್ ಇಸ್ 1 ಇಂಟು ಮೈನಸ್ 1 ಮೈನಸ್ 1 ಡಿವೈಡೆಡ್ ಬೈ 3 2 ಸಾ 6 ಸೊ ಇಲ್ಲಿ ನೆಗೆಟಿವ್ ನಂಬರ್ ಬರ್ತಾ ಇದೆ 1 ಬೈ 6 ಮೈನಸ್ 1 ಬೈ 6 ಆರ್ ದೇ ಆರ್ ಈಕ್ವಲ್ ಇದೆಯಾ ಸೊ ಇಲ್ಲ ಒಂದು ಪಾಸಿಟಿವ್ ನಂಬರ್ ಒಂದು ನೆಗೆಟಿವ್ ನಂಬರ್ ಅವೆರಡು ಈಕ್ವಲ್ ಆಗಲ್ಲ ಸೊ ಅದು ವ್ಯಾಲ್ಯೂ ಪಾಸಿಟಿವ್ ನಂಬರ್ ಇಲ್ಲಿ ನೆಗೆಟಿವ್ ನಂಬರ್ ಇದೆ ಇವೆರಡೂ ಕೂಡ ಈಕ್ವಲ್ ಆಗಲ್ಲ ಹಾಗೆ 1 ಬೈ 2 ಸೊ ಇಲ್ಲಿ ಈಕ್ವಲ್ ಆಗ್ತಾ ಇಲ್ಲ ಸೊ ಎ 1 ಬೈ ಎ 2 ನಾಟ್ ಈಕ್ವಲ್ ಟು ಬಿ 1 ಬೈ ಬಿ 2 ಬರ್ತಾ ಇದ್ದಾವಾ ಎ 1 ಬೈ ಎ 2 ದೇರ್ ಫೋರ್
not equal to b1 by b2. So a1 by a2 not equal to b1 by b2 bandaga. So ili yautara graphical lagi namge lines barate, graphical lagi intersecting lines barate. Intersecting lines bandadre idu consistent paira inconsistent paira. So ella helidini idu na consistent pairo. So therefore intersecting lines consistent pair. So the given pair of linear equations are, so they are intersecting lines, so these are called consistent pair. Here is the consistent or inconsistent check mark beko. So check mark munche now ratios anna find out maadi. So amele navu idu consistent pair or inconsistent pair anta ili navu find out maadbeku. So lastly ee tara neevu baribekagutte. So a1 by a2 b1 by b2 ratios anna nodkondi ivellu not equal agiradinda the given pair of linear equations are consistent pair anta neevu baribeku. So inconsistent andre inconsistent anta baribeku. Illi a1 by a2 is not equal to b1 by 2 b2 bandiradinda intersecting aagta ide ivellu lines. So intersecting aadre consistent pair anta neevu on table anna akki aguna ಹೇಳಿದ್ದೀನಿ ಹಾಗೆ ಹೋಮ್ವರ್ಕ್ ಇದೆ ನೀವು ಆ ಟೇಬಲ್ ಅನ್ನ ಒಂದ್ಸಲ ಬರೀಬೇಕಾಗುತ್ತೆ ಒಂದು ಟೂ ಟೈಮ್ಸ್ ನೀವು ಆ ಟೇಬಲ್ ಅನ್ನ ಬರೀರಿ ದೆನ್ ಇಲ್ಲಿ ನೀವು ನೆಕ್ಸ್ಟ್ ಸಾಲ್ವ್ ಮಾಡ್ತಾ ಇರೋ ನೆಕ್ಸ್ಟ್ ಪ್ರಾಬ್ಲಮ್ ಅನ್ನ ನಿಮ್ಗೆ ಹೇಳ್ತಾ ಇದ್ದೀನಿ ಸೊ ಮಿಕ್ಕಿದ್ದು ಈ ಸ್ಮಾಲ್ ಪ್ರಾಬ್ಲಮ್ಸ್ ಏನು ತುಂಬಾ ಟೈಮ್ ಬೇಕಾಗಲ್ಲ ನೀವು ಇಲ್ಲಿ ಮಿಕ್ಕಿರೋ ತ್ರೀ ಪ್ರಾಬ್ಲಮ್ಸ್ ಅನ್ನ ಸೆಕೆಂಡ್ ಮೈನ್ ಅಲ್ಲಿ ಒನ್ ಪ್ರಾಬ್ಲಮ್ ರಿಮೈನಿಂಗ್ ಇದೆ ಹಾಗೆ ಫಸ್ಟ್ ಮೈನ್ ಅಲ್ಲೂ ಕೂಡ ಒನ್ ಪ್ರಾಬ್ಲಮ್ ಇದೆ ದೆನ್ ಫೋರ್ತ್ ಥರ್ಡ್ ಮೈನ್ ಅಲ್ಲಿ ಕೂಡ ತ್ರೀ ಪ್ರಾಬ್ಲಮ್ಸ್ ಇದೆ ಸೊ ಇವಾಗ ನೀವು ಫೋರ್ತ್ ಕ್ವಶನ್ ಅನ್ನ ಯಾವ ತರ ಸಾಲ್ವ್ ಮಾಡಬೇಕು ಅಂತ ಇಲ್ಲಿ ಹೇಳ್ತಾ ಇದ್ದೀನಿ ನಿಮ್ಗೆ ಎಲ್ಲರಿಗೂ ಟೆಕ್ಸ್ಟ್ ಬುಕ್ ಐ ಥಿಂಕ್ ಯು ಆಲ್ ಆಫ್ ಯು ಅಕೌಂಟ್ ಟೆಕ್ಸ್ಟ್ ಬುಕ್ ಸೊ ಇನ್ ದಿಸ್ ಟೆಕ್ಸ್ಟ್ ಬುಕ್ ವಿಚ್ ಆಫ್ ದ ಫಾಲೋಯಿಂಗ್ ಫೋರ್ತ್ ಕ್ವಶನ್ ಇನ್ ಎಕ್ಸೈಸ್ 3.2 ಫೋರ್ತ್ ಪ್ರಾಬ್ಲಮ್ ವಿಚ್ ಆಫ್ ದ ಫಾಲೋಯಿಂಗ್ ಪೇರ್ ಆಫ್ ಲೀನಿಯರ್ ಇಕ್ವೇಷನ್ಸ್ ಆರ್ ಕನ್ಸಿಸ್ಟೆಂಟ್ ಆರ್ ಇನ್ಕನ್ಸಿಸ್ಟೆಂಟ್ ಸೊ ಅಲ್ಲಿ ನಾಲ್ಕು ಪೇರ್ಸ್ ಅನ್ನ ಕೊಟ್ಟಿದ್ದಾರೆ ಸೊ 1 2 3 4 ಅಂತ ನಾಲ್ಕು ಪೇರ್ ಕೊಟ್ಟಿದ್ದಾರೆ ಸೊ ಇದರಲ್ಲಿ ಕನ್ಸಿಸ್ಟೆಂಟ್ ಪೇರ್ ಅಥವಾ ಇನ್ಕನ್ಸಿಸ್ಟೆಂಟ್ ಪೇರ್ ಅಂತ ಚೆಕ್ ಮಾಡ್ಕೋಬೇಕು ಮೊದಲು ಅಂದ್ರೆ ಇದೇ ತರನೇ ಚೆಕ್ ಮಾಡಿಕೊಂಡು ಇಫ್ ಕನ್ಸಿಸ್ಟೆಂಟ್ ಅದರಲ್ಲಿ ಕನ್ಸಿಸ್ಟೆಂಟ್ ಅಂತ ಆದಾಗ ಮಾತ್ರ ನಮಗೆ ಎಷ್ಟು ಸೊಲ್ಯೂಷನ್ ಬರುತ್ತೆ ಯೂನಿಕ್ ಸೊಲ್ಯೂಷನ್ ಬರುತ್ತಲ್ವಾ ಸೊ ಗ್ರಾಫಿಕಲ್ ಆಗಿ ಸೊ ಆದ್ರಿಂದ ಕನ್ಸಿಸ್ಟೆಂಟ್ ಪೇರ್ ಆಗಿದ್ರೆ ಮಾತ್ರ ನೀವು ಗ್ರಾಫಿಕಲ್ ಆಗಿ ಸೊಲ್ಯೂಷನ್ ಅನ್ನ ಫೈಂಡ್ ಔಟ್ ಮಾಡಬೇಕು ಸೊ ಫೋರ್ತ್ ಮೇನ್ ಅನ್ನ ನೀವು ಏನ್ ಮಾಡಬೇಕು ನೀವೇ ಸಾಲ್ವ್ ಮಾಡಬೇಕು ಸೊ ನೀವ್ ಯಾವ ತರ ಅಂದ್ರೆ ಏನು ಇದು ಕಷ್ಟ ಇಲ್ಲ ಇಲ್ಲಿ ಎಲ್ಲ ತೋರಿಸಿದೀನಿ ಗ್ರಾಫಿಕಲ್ ಆಗಿ ಹೇಗೆ ಸೊಲ್ಯೂಷನ್ ಫೈಂಡ್ ಔಟ್ ಮಾಡೋದು ಹೇಳ್ಕೊಟ್ಟಿದೀನಿ ಹಾಗೆ ಇಲ್ಲಿ ರೇಷಿಯೋಸ್ ಅನ್ನ ನೋಡ್ಕೊಂಡು ಕನ್ಸಿಸ್ಟೆಂಟ್ ಪೇರ್ ಇನ್ಕನ್ಸಿಸ್ಟೆಂಟ್ ಪೇರ್ ಅಂತಾನು ನಿಮ್ಗೆ ಹೇಳ್ಕೊಟ್ಟಿದೀನಿ ಸೊ ಕನ್ಸಿಸ್ಟೆಂಟ್ ಆಗಿದ್ರೆ ಕೊಟ್ಟಿರುವಂತ ಈಕ್ವೇಷನ್ಸ್ ನೋಡ್ತಾ ಇದ್ದೀರಲ್ಲ ಸೊ ಈ ಪ್ರಾಬ್ಲಮ್ಸ್ ಏನಿದೆ ಕನ್ಸಿಸ್ಟೆಂಟ್ ಪೇರ್ ಆಗಿದ್ರೆ ಮಾತ್ರ ಆ ಒಂದು ಪೇರ್ ಆಫ್ ಲೀನಿಯರ್ ಈಕ್ವೇಷನ್ ಅನ್ನ ನಾವು ಗ್ರಾಫಿಕಲ್ ಆಗಿ ಸಾಲ್ವ್ ಮಾಡಿ ಸೊಲ್ಯೂಷನ್ ಅನ್ನ ಫೈಂಡ್ ಔಟ್ ಮಾಡಬೇಕು ಸೊಲ್ಯೂಷನ್ ಎಕ್ಸ್ ವ್ಯಾಲ್ಯೂ ಐ ವ್ಯಾಲ್ಯೂ ಬರುತ್ತಲ್ವ ಇಂಟರ್ಸೆಕ್ಟ್ ಆದಾಗ ಕನ್ಸಿಸ್ಟೆಂಟ್ ಪೇರ್ ಅಂದ್ರೆ ಇಂಟರ್ಸೆಕ್ಟ್ ಆಗುತ್ತಲ್ಲಿ ಸೊ ಇಂಟರ್ಸೆಕ್ಟ್ ಆದಾಗ ನಮ್ಗೆ ಎಷ್ಟು ಸೊಲ್ಯೂಷನ್ ಬರುತ್ತೆ ಒನ್ ಸೊಲ್ಯೂಷನ್ ಬರುತ್ತೆ ಸೊ ಎಕ್ಸ್ ವ್ಯಾಲ್ಯೂ ವೈ ವ್ಯಾಲ್ಯೂ ಅಂತ ಏನು ಅಂತ ನೀವು ಫೈಂಡ್ ಔಟ್ ಮಾಡಬೇಕು ಸೊ ಫೋರ್ತ್ ಫಿಫ್ತ್ ಸಿಕ್ಸ್ತ್ ಸೆವೆಂತ್ ನಾನು ಇನ್ನ ಫೋರ್ತ್ ಪ್ರಾಬ್ಲಮ್ ನೀವು ಸಾಲ್ವ್ ಮಾಡಿ ಫಿಫ್ತ್ ಪ್ರಾಬ್ಲಮ್ ಮತ್ತೆ ಸಿಕ್ಸ್ತ್ ಸೆವೆಂತ್ ನಾನು ಯಾವ ತರ ಸಾಲ್ವ್ ಮಾಡೋದು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ ಎಲ್ಲ ಅರ್ಥ ಆಯ್ತಲ್ಲ ಏನು ಡೌಟ್ಸ್ ಇಲ್ವಲ್ಲ ಏನಾದ್ರು ಡೌಟ್ಸ್ ಇದ್ರೆ ನೀವು ನನಗೆ ಕಾಂಟ್ಯಾಕ್ಟ್ ಮಾಡಬೇಕು ಥ್ಯಾಂಕ್ ಯು ಸ್ಟೂಡೆಂಟ್ಸ್ ಟೇಕ್ ಕೇರ್ ಆಫ್ ಯುವರ್ ಸೆಲ್ಫ್ ಥ್ಯಾಂಕ್ ಯು